नमस्कार स्नेहितरे, वेलकम टू श्रीशा फुड डिसाइन्स। नाविवत्तु हेल्दी आगिरो वंदु रेसिपी ना माड़ोण। इदक्के बाळे दिंडन्न तगोंडिदीनि। बाळे दिंडु एळेदिरबेकु। ईग इदन्न हेच्चिकोळ्ता इदीनि। मेल्गडे गट्टगट्टि आगिरो पदरन्नेल्ल तेगेदाकिबिडि। ओळगडे इरो एळे दिंडन्न मात्र बळसबेकु। ಈಗ ಇದನ್ನು ಸ್ಲೈಸಸ್ ಮಾಡ್ಕೊತಾ ಇದ್ದೀನಿ। ಈ ಥರ ತೆಳ್ಳಗೆ ಹೆಚ್ಕೋಬೇಕು। ಇದರಲ್ಲಿ ನಾರು ಇರುತ್ತೆ। ಈ ನಾರನ್ನು ತೆಗೆಯೋದು ಸ್ವಲ್ಪನೇ ಕಷ್ಟ ಇದೆ। ಚಾಕುಲೆಲ್ಲ ಇದರನ್ನು ಹೆಚ್ಕೊಳ್ಳೋದು ಕಷ್ಟ ಆಗುತ್ತೆ। ಅದರಿಂದ ನಾನು ಇಳಿಗೆ ಮಣೆಯಲ್ಲಿ ಇದನ್ನು ಹೆಚ್ಕೋತಾ ಇದ್ದೀನಿ। ಇಳಿಗೆ ಮಣೆಯಲ್ಲಿ ನಾರನ್ನು ತೆಗೆಯೋದು ಸುಲಭ ಇದೆ। ಸ್ವಲ್ಪನೂ ನಾರಿಲ್ದಂಗೆ ಇದನ್ನು ಹೆಚ್ಕೋಬೇಕು। ಈಗ ಈ ಸ್ಲೈಸಸ್ನ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ। ಬಾಳೆದಿಂಡನ್ನು ಹೆಚ್ಕೊಂಡ್ಬಿಟ್ರೆ ದೊಡ್ಡ ಕೆಲಸ ಆದಾಗೆ ಮಿಕ್ಕಿದ್ದೆಲ್ಲ ಈಸಿ। ಬಾಳೆದಿಂಡಿಂದ ಮೊಸರು ಬಜ್ಜಿ ಚಟ್ನಿ ಎಲ್ಲ ಮಾಡ್ತಾರೆ। ನಾನಿವಾಗ ಬಾಳೆದಿಂಡಿಂದ ಪಲ್ಯ ಮಾಡ್ತಾ ಇದ್ದೀನಿ। ನಾನು 4 ಜನಕ್ಕೆ ಸಾಕಾಗುವಷ್ಟು ಪಲ್ಯ ಮಾಡ್ತಾ ಇದ್ದೀನಿ। ಬಾಳೆದಿಂಡನ್ನು ಹೆಚ್ಕೊಳ್ಳೋದನ್ನು ಸೇರಿಸಿ ಇದನ್ನು ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಬೇಕಾಗ್ಬೋದು। ಹೆಚ್ಕೊಂಡಾಗಿದೆ। ಈಗ ಇದನ್ನು ನಾನು ನೀರಲ್ಲಿ ಹಾಕಿರಿಸ್ತಾ ಇದ್ದೀನಿ, ಯಾಕೆಂದರೆ ಇದನ್ನು ಹೊರಗಡೆ ಇಟ್ಟರೆ ಕಪ್ಪಾಗಿಬಿಡುತ್ತೆ। ಕಿಡ್ನಿ ಸಮಸ್ಯೆ ಇರೋರಂತೂ ಈ ಬಾಳೆದಿಂಡನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ। ಇವಾಗ ನಾನೊಂದು 15-20 ಸೂಜಿ ಮೆಣಸನ್ನು ಗ್ರೈಂಡ್ ಮಾಡಿ ಇಟ್ಕೋತಾ ಇದ್ದೀನಿ। ನೀವು ಈ ಸೂಜಿ ಮೆಣಸು ಇಲ್ಲ ಅಂದರೆ ಹಸಿರು ಮೆಣಸನ್ನು ಬಳಸ್ಕೋಬೋದು। ತರಿ ತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಇದನ್ನು ಕುಟ್ಟಾಣಿಲಿ ಜಜ್ಜಿ ಕೂಡ ಇಟ್ಕೋಬೋದು। ಈಗ ಒಲೆ ಮೇಲೆ ಒಂದು ಪಾತ್ರೆ ಇಡ್ತಾ ಇದ್ದೀನಿ, ಇದರಲ್ಲಿ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ। ಎಣ್ಣೆ ಬಿಸಿ ಆದಮೇಲೆ 1-3 ಟೀಸ್ಪೂನಷ್ಟು ಸಾಸಿವೆ ಕಾಳು ಹಾಕೋತಾ ಇದ್ದೀನಿ। 3 ಟೀಸ್ಪೂನಷ್ಟು ಜೀರಿಗೆ ಕಾಳು, 3 ಟೀಸ್ಪೂನಷ್ಟು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ। ಅರಿಶಿನ 1-2 ಸ್ಪೂನಷ್ಟು। ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಮೆಣಸನ್ನು ಇದಕ್ಕೆ ಹಾಕೋತಾ ಇದ್ದೀನಿ। ಒಂದೆರಡು ಕರಿಬೇವಿನ ಎಸಳು, ಇದನ್ನು ಫ್ರೈ ಮಾಡ್ಕೊಳ್ಳಿ। ಇದು ಫ್ರೈ ಆಗಿ ಸಾಸಿವೆ ಚಿಟಪಟ ಅಂದಮೇಲೆ ಹೆಚ್ಚಿಟ್ಕೊಂಡಿರೋ ಬಾಳೆದಿಂಡನ್ನು ಹಾಕಿ ಮಿಕ್ಸ್ ಮಾಡಬೇಕು। ಈ ಬಾಳೆದಿಂಡಿನ ಯಾವುದೇ ಅಡುಗೆ ಕೂಡ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮತ್ತು ತಿನ್ನೋದಕ್ಕೂ ರುಚಿಯಾಗಿರುತ್ತೆ। ಮಲಬದ್ಧತೆ ಇರೋರು ಮತ್ತು ಈ ಬಾಡಿ ಹೀಟ್ ಇರೋರು ಇದನ್ನು ಉಪಯೋಗಿಸಿದ್ರೆ ತುಂಬ ಪರಿಣಾಮ ಕೊಡುತ್ತೆ। ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ। ಇದಕ್ಕೆ ನಾವು ಮತ್ತೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ಈ ಬಾಳೆದಿಂಡಿನಲ್ಲೇ ನೀರಿನ ಅಂಶ ಜಾಸ್ತಿ ಇರುತ್ತೆ। ಇವಾಗ ಇದಕ್ಕೆ 1 ಕಪ್ನಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ। ನೀವು ಇನ್ನು ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೋಬೋದು, ಇನ್ನು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಹಾಕ್ಕೊಳ್ಳಿ। ಈಗ ರುಚಿ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೀನಿ। ಮಿಕ್ಸ್ ಮಾಡಿ ನಾನಿಲ್ಲಿ ಹುಳಿಗೋಸ್ಕರ ವಾಟೆ ಹುಳಿ ಪೌಡರ್ನ ಬಳಸ್ತಾ ಇದ್ದೀನಿ। ನಿಮ್ಮ ಹತ್ರ ಇದಿಲ್ಲ ಅಂದರೆ ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿ 1-2 ಟೀಸ್ಪೂನಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ। ನೀವು ಸಿಹಿ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು। ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ 10-15 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಬಾಳೆದಿಂಡಿನ ಪಲ್ಯ ರೆಡಿಯಾಗುತ್ತೆ।
ಈಗ ಇದಾಗಿದೆ. ಇದನ್ನು ನೀವು ಅನ್ನದ ಜೊತೆ, ಚಪಾತಿ ಜೊತೆ ಹಾಗೂ ದೋಸೆ ಜೊತೆ ಕೂಡ ಹಾಕ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಬಾಳೆದಿಂಡಿಂದ ಪಲ್ಯ ಹೇಗೆ ಮಾಡೋದು ಅಂತ. ನನ್ನ ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.